ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನ ಆನಂದಿಸಿ. ಆವತ್ತು ಸ್ನೇಹನ್ ಕೊಟ್ಟು ಮಜ್ಜಿಗೆ ಒಳಗೂ ಏನೋ ಬೆರೆಸಿತ್ತು. ನೆಲ ಒರೆಸೋವಾಗ ಇದರ ಗಿಸ ಐತೆ ಅನ್ನೋದು ನನಗೆ ಗೊತ್ತಾಯ್ತು. ಗಂಗಾಧರಪ್ಪನೇ ಈ ಕೆಲಸ ಮಾಡಿರ್ಬೇಕು ಅಂದ್ಕೊಂಡಿದ್ದೆ. ದಿಟ ಹೇಳೋ, ಮಜ್ಜಿಗೆ ಒಳಗೆ ಇಸ ಬೆರೆಸಿದವ್ರು ಯಾರು? ಯಾರು ಇಸ ಬೆರೆಸಿದ್ದು? ಮಜ್ಜಿಗೆ ಒಳಗೆ ಇಸ ಬೆರೆಸಿದವ್ರು ಯಾರು? ನಾನೇ. ತಗೋ ಮಜ್ಜಿಗೆ ಕೊಡಿ. ಹಾಗಾದ್ರೆ ನಾನೇನಾದ್ರೂ ಅವತ್ತು ಮಜ್ಜಿಗೆ ಕುಡ್ದಿದ್ರೆ ಎಷ್ಟೊತ್ತು ನನ್ ಕತೆ. ಇಷ್ಟು ದಿವಸ ನೀನು ಆಡ್ದಿದ್ದ ಆಟ ಎಲ್ಲ ಬಯಲಾಯ್ತು. ಇನ್ನು ಮುಂದೆ ನಿನ್ನ ಪೋಡು ನಾಯಿ ಪಾಡೆ. ಈ ಮನೆನಾಗ ನಿಂಗೆ ಜಾಗ ಇಲ್ಲ. ತೊಲಗ್ತಾ ಇರಲಿಂದ. ಪುಟ್ಟಕ್ಕ, ನೀನಾದ್ರೂ ನನ್ ಮಾತ್ ಕೇಳು ಪುಟ್ಟಕ್ಕ. ತಿಂದ ಮನೆಗೆ ಕನ್ನ ಹಾಕೊಂತವ್ರನ್ನ ಈ ಪುಟ್ಟಕ್ಕ ಯಾವತ್ತೂ ಕ್ಷಮಿಸಕ್ಕಿಲ್ಲ. ಆವತ್ ನೀನ್ ಹಾಕಿದ ಮೊಸಳೆ ಕಣ್ಣೀರ್ ನೋಡ್ಬಿಟ್ಟು ಅಯ್ಯೋ ಈ ರಾಜಿ ಶಾನ ಬದಲಾಗ್ಬಿಟ್ಟವಳೆ ಅಂತ ನಾನು ನಂಬ್ಕೊಂಡ್ಬಿಟ್ಟಿದ್ದೆ. ಅನ್ನ ಹಾಕಿದ ಕೈನ ಕಚ್ಚು ನಾಯಿ ನೀನು. ನಿನಗೇನ ಕ್ಷಮೆ? ಹೋಯ್ತಾ ಇರೋ. ಇಂಥ ಪಾಪಿಗಳನ್ನ ಬರೀ ಮನೆಯಿಂದ ಆಚೆ ಹಾಕಿದ್ರೆ ಸಾಲದು ಮರೆ. ಇವಳನ್ನ ಊರು ಬಾಗಿಲು ಕಟ್ಟಾಕಿ ಚರ್ಮ ಸುಲಿಬೇಕು ಇವಳನ್ನ. ಅಬ್ಬಾ, ನೀನ್ ತಡ್ದಿಲ್ಲ ಅಂದ್ರೆ ಈ ನಾಯಿನ ಇವತ್ತು ಇಲ್ಲೇ ಊತಾಕ್ಬಿಡ್ತೀನಿ. ಕೊನೆಗೂ ನೀನ್ ಕಂತ್ರಿ ಬುದ್ಧಿ ತೋರ್ಸ್ಬಿಟ್ಟಿಯಲ್ಲ ಪಾಪಿ. ನಿನ್ನ ನಂಬಿ ಅವ್ವ ಮನೆಯೊಳಗೆ ಬಿಡ್ಕೊಂಡ್ರೆ ಅದಕ್ಕಾದ್ರೂ ನೀಯದ್ ಬೇಡ್ವಾ ನಿನ್ಗೆ? ಇವ್ರೆಲ್ಲ ಯಾವತ್ತೂ ಬದಲಾಗ್ದಿರೋ ಜನ್ಮಗಳು ಸಹನಕ್ಕ. ಇಂಥವ್ರ ನಂಬಿ ನಾವು ಒಳಗಡೆ ಬಿಟ್ಕೊಂಡ್ವಲ್ಲ, ನಮ್ ತಪ್ಪು. ಸರಿಯಾಗಿ ಹೇಳ್ದೆ ಮಮ್ಮಿ. ಹೆತ್ತು ತಾಯಿ ಆಗಿದ್ರು ಈ ವಿಷಯದಾಗೆ ನಂಗೆ ಕ್ಷಮೆ ಇಲ್ಲ. ತಾಯಿಯಾಗಿ ಇವತ್ತು ನೀನು ನನ್ನ ಭಾಗಕ್ಕೆ ಸತ್ತೋದೆ ಮಮ್ಮಿ. ಬೇಕಿತ್ತ ಇದು ನಿನಗೆ? ಪುಟ್ಟಕ್ಕ, ಬೇಡ್ಕೋತೇನೆ ಪುಟ್ಟಕ್ಕ. ಬಿಡು. ಇನ್ನೊಂದ್ಕಿತ ಈ ತರ ಚಪ್ಪಾಡಕ್ಕಿಲ್ಲ. ಬಿಡು ಬಿಡು. ಈ ಪುಟ್ಟಕ್ಕ ಏನು ಬೇಕಾದ್ರೆ ಕ್ಷಮಿಸ್ತಾಳೆ. ಆದ್ರೆ ಬಸ್ರಿ ಹೆಂಗ್ಸಿಗೆ ಇಸ ಹಾಕಿದ್ಯಲ್ಲ ಅದನ್ನು ಮಾತ್ರ ಕ್ಷಮಿಸಕ್ಕಿಲ್ಲ.
ನಿನಗ್ ನಮ್ಮ ಮೇಲೆ ಕೋಪ ಇರ್ಬೋದು, ಆದ್ರೆ ಇನ್ನು ಕಣ್ಣೆ ಬಿಡಿದ್ರೆ ಆ ಕೂಸ್ ಏನೇ ಮಾಡಿತ್ತು ನಿನ್ಗೆ? ಬಸಿ ನಾನು ಹೇಳೋದ್ ಕೇಳು ಪುಟ್ಟಕ್ಕ, ಏನೋ ಗೊತ್ತಿಲ್ಲದೆ ತೆಪ್ಪಾಗೋಯ್ತು. ಇನ್ಯಾಕೆ ಸ್ನೇಹನ ನನ್ ಮಗಳ ತರ ನೋಡ್ಕೋತೀನಿ. ಇದು ಸಂಸ್ಬಿಡು ಪುಟ್ಟಕ್ಕ. ಮುಚ್ಚೆ ಬಾಯಿ. ನೀನ್ ಏನ್ ಹೇಳಿದ್ರು ಪುಟ್ಟಮ್ಮಿ ನಂಬಕ್ಕಿಲ್ಲ. ನೀನ್ ಈಗ್ಲೂ ಮಾಡ್ತಾ ಇರೋದು ನಾಟಕನಯ್ಯ. ನೀನೊಂಥರ ಇಷ್ಟ ಸರ್ಪ ಇದ್ದಂಗೆ, ಜೀವನದಲ್ಲಿ ನೀನ್ ಸುಧಾರ್ಸಕ್ಕಿಲ್ಲ. ಇನ್ನೊಂದು ನಿಮಿಷ ನಮ್ ಕಣ್ಣು ಮುಂದೆ ನಿಂತೋ ನಾನ್ ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಮೊರ್ವದ ನಮ್ ಕಣ್ಣು ಕಣ್ಸಂಗ್ ಹೋಯ್ತಾ ಇರೋ. ನೋಡ್ರಾಜಿ, ನೀನ್ ನನಗ್ ವಿಷ ಹಾಕಿದಿದ್ರು ಕರ್ಮ ನೋಡ್ಕೊಳುತ್ತೆ ಅಂತ ಸುಮ್ನಾಗ್ತಿದ್ವಿ. ಆದ್ರೆ ನೀನ್ ವಿಷ ಹಾಕಿ ಕೊಲ್ಬೇಕು ಅಂತಂತಿದ್ದು ನನ್ ಮಗುನ. ನಾವು ನಿನ್ನ ಸುಮ್ನೆ ಬಿಟ್ರು ಆ ದೇವ್ರ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ. ಪಾಪಿ ಪಾಪಿ. ಪುಟ್ಟಕ್ಕ, ಒಂದೇ ಒಂದ್ಕಿತ ನನ್ನ ಸಂಸ್ಬಿಡು ಪುಟ್ಟಕ್ಕ. ಏಯ್, ಒಂದ್ ಕಿತ ಹೇಳಿದ್ರೆ ಗೊತ್ತಾಯ್ಕಿಲ್ವಾ ನಿನ್ಗೆ? ನೀನು ಮಾಡಿರೋ ಪಾಪ ಕ್ಷಮಿಸ್ತಾ ಇರೋ ಅಂತದ್ದು. ಪಾಪಿ. ಮೊದ್ಲೇ ಆ ಬಗಿನ ಇರ್ತಿದ್ದಂಗೆ ಸ್ನೇಹ ಸತೋಯ್ತಾಳೆ ಅನ್ನೋ ಸಂಕಟದಾಗಿದ್ದೀನಿ. ನೀನು ಎರಡು ಜೀವನ ಕಿತ್ಕೊಳಕ್ ಹೊರಟಿದ್ದೀನಿ ರಾಕ್ಷಸಿ. ಇವನು ಹೇಳ್ತಿದ್ಯವಾ? ಮಗು ಹುಟ್ಟಿದ್ರೆ ಸ್ನೇಹ ಉಳಿಯಕ್ಕಿಲ್ವಾ?